ಐದನೇ ಹಂತದ ಅನ್ಲಾಕ್ನಲ್ಲಿ ಶಾಲಾ ಕಾಲೇಜು ತೆರೆಯೋದಕ್ಕೆ ಕೇಂದ್ರ ಅಸ್ತು ಅನ್ನು ಈಗ ಇರುವಂತಹ ಪ್ರಶ್ನೆ ರಾಜ್ಯದಲ್ಲಿ ಹಾಗಿದ್ರೆ ಅಕ್ಟೋಬರ್ 15ರ ನಂತರ ಶಾಲಾ ಕಾಲೇಜುಗಳು ಓಪನ್ ಆಗ್ತವಾ ಶಾಲೆ ಕಾಲೇಜುಗಳ ಬಾಗಿಲು ತೆರೆಯೋದಕ್ಕೆ ಅಸ್ತು ಹೊಂದಿದೆ ಕೇಂದ್ರ ವಿಸ್ತೃತವಾದಂತಹ ಮಾರ್ಗಸೂಚಿಯನ್ನು ಕೊಟ್ಟಿರುವಂತದ್ದು ನಿನ್ನೆ ಕೇಂದ್ರ ಶಿಕ್ಷಣ ಸಚಿವಾಲಯದಿಂದ ಅಧಿಕೃತ ಮಾರ್ಗಸೂಚಿ ಬಿಡುಗಡೆಯಾಗಿದೆ ಶಾಲೆಗಳ ಪುನರಾರಂಭ ಕುರಿತು ರಾಜ್ಯಗಳಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದೆ ಕೇಂದ್ರ ಆಯಾ ರಾಜ್ಯಗಳಿಗೆ ಬಿಟ್ಟದ್ದು ಶಾಲಾ ಕಾಲೇಜನ್ನು ಆರಂಭಿಸಬೇಕು ಬೇಡವೋ ಅನ್ನುವಂತ ವಿವೇಚನೆ ಆಯಾ ರಾಜ್ಯಗಳಿಗೆ ಬಿಟ್ಟದ್ದು ಆದರೆ ಶಾಲೆ ಆರಂಭಕ್ಕೂ ಮುನ್ನ ಸುರಕ್ಷತಾ ದೃಷ್ಟಿಯಿಂದ ಮಾರ್ಗಸೂಚಿಯನ್ನ ಕೇಂದ್ರ ಶಿಕ್ಷಣ ಸಚಿವಾಲಯ ಬಿಡುಗಡೆ ಮಾಡಿದೆ ಶಾಲೆ ತೆರೆದ ನಂತರ ಮಕ್ಕಳ ಹಾಜರಾತಿಯನ್ನು ಕಡ್ಡಾಯಗೊಳಿಸುವಂತಿಲ್ಲ ಅಂದಿದೆ ಕೇಂದ್ರ ಶಿಕ್ಷಣ ಸಚಿವಾಲಯ ಶಾಲೆ ಬಾಗಿಲು ತೆರೆದ ಮಾತ್ರಕ್ಕೆ ಮಕ್ಕಳ ಹಾಜರಾಗಲೇಬೇಕು ಅಂತ ಕಡ್ಡಾಯಗೊಳಿಸುವಂತಿಲ್ಲ ಒಂದೊಮ್ಮೆ ಪೋಷಕರು ಮಕ್ಕಳು ಬಯಸಿದರೆ ಆನ್ಲೈನ್ ತರಗತಿಗೂ ಕೂಡ ಅವಕಾಶವನ್ನ ಕೊಡಬೇಕು ಪ್ರಮುಖವಾಗಿ ಪೋಷಕರ ಲಿಖಿತ ಸಮ್ಮತಿಯನ್ನ ಪಡೆದೆ ಮಕ್ಕಳು ಶಾಲೆಗೆ ಹಾಜರಾಗಬೇಕು ನಿಜಕ್ಕೂ ಪೋಷಕರು ಸಮ್ಮತಿ ಕೊಡ್ತಾರಾ ಶಾಲೆ ಆರಂಭ ಆದರೆ ಈಗಾಗಲೇ ಆತಂಕದಲ್ಲಿದ್ದಾರೆ ಪೋಷಕರು ರಾಜ್ಯದಲ್ಲಿ ಶಾಲೆಯನ್ನ ಆರಂಭಿಸಿದ್ರೆ ಪೋಷಕರು ಮಕ್ಕಳನ್ನು ಕಳುಹಿಸುತ್ತಾರಾ ಮಾರ್ಗಸೂಚಿಯನ್ನ ಕೊಟ್ಟಿದೆ ಪೋಷಕರು ಮಕ್ಕಳು ಬಯಸಿದ್ರೆ ಮಾತ್ರ ಆನ್ಲೈನ್ ತರಗತಿಗೆ ಅವಕಾಶ ಅವರು ಲಿಖಿತ ಸಮ್ಮತಿಯನ್ನ ಕೊಟ್ಟರೆ ಮಾತ್ರ ಮಕ್ಕಳು ಶಾಲೆಗೆ ಹಾಜರಾಗಬೇಕಾಗುತ್ತೆ ಶಾಲೆಯ ಒಳಾಂಗಣದಲ್ಲಿ ಚೆನ್ನಾಗಿ ಗಾಳಿ ಆಡುವಂತೆ ವ್ಯವಸ್ಥೆ ಇರಬೇಕು ನೈರ್ಮಲ್ಯ ಕಾಪಾಡಬೇಕು ಸೋಂಕು ನಿವಾರಕ ಬಳಸಿ ಸ್ವಚ್ಛತೆ ಮಾಡುವುದು ಕಡ್ಡಾಯ ಜೊತೆಗೆ ಮಕ್ಕಳು ಮತ್ತು ಸಿಬ್ಬಂದಿಗೆ ಅನಾರೋಗ್ಯದ ರಜೆ ಕೊಡುವಂತ ನೀತಿ ಜಾರಿಯಾಗಬೇಕು ಅಂತಲೂ ಕೂಡ ಮಾರ್ಗಸೂಚಿಯಲ್ಲಿದೆ ಹಾಗೇನೇ ಶಾಲೆಗಳನ್ನು ಆರಂಭಿಸಿದ ಬಳಿಕ 2-3 ವಾರಗಳ ಕಾಲ ಪರೀಕ್ಷೆ ನಡೆಸುವಂತಿಲ್ಲ ಅಂತಲೂ ಕೂಡ ಸೂಚನೆ ಕೊಟ್ಟಿದೆ ಆದರೆ ಈ ಎಲ್ಲ ಮಾರ್ಗಸೂಚಿಗಳನ್ನು ಇಟ್ಕೊಂಡಾದರೂ ರಾಜ್ಯ ಸರ್ಕಾರ ಶಾಲೆಗಳನ್ನು ಆರಂಭಿಸೋದಕ್ಕೆ ಮುಂದಾದರೆ ಪೋಷಕರು ಕಳಿಸ್ತಾರಾ ಮಕ್ಕಳನ್ನು ಆರಂಭಿಸೋದಾದರೆ ಯಾವ ತರಗತಿಯ ಶಾಲೆಗಳನ್ನು ಆರಂಭಿಸೋದು ಸೂಕ್ತ ಅಥವಾ ಬೇಕಾ ನಿಜಕ್ಕೂ ಶಾಲೆಯನ್ನು ಆರಂಭಿಸುವಂತಹ ಸಮಯನ ಇದು ಅಕ್ಟೋಬರ್ 15ರ ನಂತರ ಶಾಲಾ ಕಾಲೇಜುಗಳು ಬಾಗಿಲು ತೆರೆಯುತ್ತವ ಹಾಗಿದ್ರೆ ರಾಜ್ಯದಲ್ಲಿ ಕೇಂದ್ರ ಅಸ್ತು ಅಂದಿದೆ ರಾಜ್ಯಗಳಿಗೆ ಸಂಪೂರ್ಣ ಸ್ವಾತಂತ್ರ್ಯ ಅಂದಿದೆ ಹಾಗಿದ್ರೆ ನಮ್ಮ ರಾಜ್ಯ ಏನು ನಿರ್ಣಯವನ್ನು ಕೈಗೊಳ್ಳುತ್ತೆ ಶಾಲೆ ತೆರೆದ ನಂತರ ಮಕ್ಕಳ ಹಾಜರಾತಿಯನ್ನು ಕಡ್ಡಾಯಗೊಳಿಸುವಂತಿಲ್ಲ ಪೋಷಕರ ಲಿಖಿತ ಸಮ್ಮತಿಯನ್ನು ಪಡೆದ ಮಕ್ಕಳು ಶಾಲೆಗೆ ಹಾಜರಾಗಬೇಕು ಅನ್ನುವಂತಹ ಸೂಚನೆ ಇದೆ ಎಸಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ ನಮ್ಮ ರಿಪೋರ್ಟರ್ ನಂದೀಶ್ ಈಗ ಸಂಪರ್ಕದಲ್ಲಿದ್ದಾರೆ ನಂದೀಶ್ ಕೇಂದ್ರ ಅಸ್ತು ಅಂದಿದೆ ರಾಜ್ಯ ಸರ್ಕಾರ ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದೆಯಾ ಒಲವಿದೆಯಾ ರಾಜ್ಯ ಸರ್ಕಾರದ ಕಡೆಯಿಂದ ಶಾಲಾ ಕಾಲೇಜುಗಳನ್ನು ಬಾಗಿಲು ತೆರೆಯೋದಕ್ಕೆ ಪ್ರತಿಮಾ ಏನಂತಂದ್ರೆ ಈಗಾಗಲೇ ಕೇಂದ್ರ ಶಿಕ್ಷಣ ಸಚಿವಾಲಯ ತನ್ನ ನಿರ್ಧಾರವನ್ನ ತಿಳಿಸಿದೆ ಅಕ್ಟೋಬರ್ 15ರ ನಂತರ ಶಾಲಾ ಕಾಲೇಜುಗಳನ್ನ ತೆರಿಬಹುದು ಅನ್ನುವಂಥದ್ದು ಆಯಾ ರಾಜ್ಯಗಳ ವಿವೇಚನೆಗೆ ಬಿಟ್ಟಿದೆ ಈಗ ರಾಜ್ಯಗಳು ತೆಗೆದುಕೊಳ್ಬೇಕಾದಂತಹ ನಿರ್ಧಾರ ಈಗ ರಾಜ್ಯ ಶಿಕ್ಷಣ ಇಲಾಖೆ ಮತ್ತು ಸರ್ಕಾರ ತೆಗೆದುಕೊಳ್ಬೇಕಾಗಿದೆ ಯಾವ ಹಂತದಲ್ಲಿ ಮತ್ತು ಯಾವ ತರಗತಿಗಳನ್ನ ಪ್ರಾರಂಭ ಮಾಡಬೇಕು ಅನ್ನುವಂಥದ್ದು ಈಗಾಗಲೇ ಅಕ್ಟೋಬರ್ 15ರ ನಂತರ ಏನು ಸ್ಪಷ್ಟವಾಗಿ ಕೇಂದ್ರ ಶಿಕ್ಷಣ ಸಚಿವಾಲಯದಿಂದ ಮಾರ್ಗಸೂಚಿ ಕೂಡ ಬಿಡುಗಡೆ ಮಾಡಲಾಗಿದೆ ಒಂದು ವೇಳೆ ರಾಜ್ಯದಲ್ಲಿ ಶಾಲೆಗಳು ಪುನರಾರಂಭ ಆದ್ರೆ ಏನೆಲ್ಲ ಪಾಲಿಸಬೇಕು ಗೈಡ್ಲೈನ್ಸ್ ಅನ್ನ ಮಾಡ್ಕೊಂಡು ಶಾಲೆಗಳನ್ನ ತರಗತಿಗಳನ್ನ ನಡೆಸಬೇಕು ಅನ್ನುವಂಥದ್ದು ಸ್ಪಷ್ಟವಾಗಿ ಶಿಕ್ಷಣ ಸಚಿವಾಲಯದಿಂದ ಈಗಾಗಲೇ ಮಾರ್ಗಸೂಚಿ ಬಿಡುಗಡೆ ಆಗಿದೆ ಅದರಲ್ಲೂ ಕೂಡ ಈಗಾಗಲೇ ಇದ್ರ ಜೊತೆಗೆ ರಾಜ್ಯ ಡಿಎಸ್ಆರ್ಟಿ ರಾಜ್ಯ ಸಂಶೋಧನಾ ಕೇಂದ್ರದಿಂದಲೂ ಕೂಡ ಸರ್ಕಾರ ಶಿಕ್ಷಣ ಇಲಾಖೆ ಕೆಲವೊಂದು ಗೈಡ್ಲೈನ್ಸ್ ಅನ್ನ ಈಗಾಗಲೇ ಸಿದ್ಧಪಡಿಸಿಕೊಂಡಿದೆ ಈಗಾಗಲೇ ಅಕ್ಟೋಬರ್ 15ರ ನಂತರ ತರಗತಿಗಳನ್ನ ಯಾವೆಲ್ಲ ತರಗತಿಗಳನ್ನ ಪ್ರಾರಂಭ ಮಾಡಬೇಕು ಅನ್ನುವಂಥದ್ದು ಈಗಾಗಲೇ ಹಲವಾರು ಹಂತಗಳಲ್ಲಿ ಈಗಾಗಲೇ ಶಿಕ್ಷಣ ಸಚಿವರು ಮತ್ತೆ ಅಧಿಕಾರಿಗಳ ಜೊತೆ ಶಿಕ್ಷಣ ತಜ್ಞರು ಈಗಾಗಲೇ ಸಭೆಗಳನ್ನ ನಡೆಸಿದ್ದಾರೆ 9, 10, 11, 12 ತರಗತಿಗಳನ್ನ ಅಕ್ಟೋಬರ್ 15ರ ನಂತರ ಹಂತವಾಗಿ ತೆರೆಯಬಹುದು ಅನ್ನುವಂಥದ್ದು ಯಾಕೆಂತಂದ್ರೆ ಈಗಾಗಲೇ ಕೋವಿಡ್ ನಿಂದಾಗಿ ಕಳೆದ 7-6 ತಿಂಗಳಿಂದಲೂ ಕೂಡ ಶಾಲೆ ಕಾಲೇಜುಗಳು ತೆರೆದಿಲ್ಲ ಹೀಗಾಗಿ ಮಕ್ಕಳು ಕೂಡ ಸಾಕಷ್ಟು ಬಾಲಕಾರ್ಮಿಕ ಪದ್ಧತಿ ಆಗಿರ್ಬೋದು ಮತ್ತೆ ಬಾಲ್ಯ ವಿವಾಹ ಇಂತಹ ಪದ್ಧತಿ ಪಿಡುಗುಗಳಿಗೆ ಒತ್ತಾಗ್ತಾ ಇದ್ದಾರೆ ಆದಷ್ಟು ಬೇಗ ಶಾಲೆಗಳನ್ನ ತೆರಿಬೇಕು ಅನ್ನುವಂಥದ್ದು ಕೆಲವು ಶಿಕ್ಷಣ ತಜ್ಞರು ಈಗಾಗಲೇ ಸರ್ಕಾರಕ್ಕೆ ಶಿಫಾರಸನ್ನ ಮಾಡಿರ್ತಕ್ಕಂಥದ್ದು ಇದ್ರ ಜೊತೆ ಜೊತೆಗೆ ಏನಂತಂದ್ರೆ ತರಗತಿಗಳು ಕೂಡ ಶಾಲಾ ಕಾಲೇಜುಗಳು ಪ್ರಾರಂಭವಾದ್ರೆ ಕೋವಿಡ್ ಕೂಡ ಸಾಕಷ್ಟು ವೇಗವಾಗಿ ಹರಡುವಂತಹ ಭೀತಿ ಹಿನ್ನೆಲೆಯಲ್ಲಿ ನಂದೀಶ್ ಈಗ ಒಂದೊಮ್ಮೆ 9, 10, 11, 12 ತರಗತಿಯನ್ನ ತೆರೀತಾರೆ ಅಂತಾದ್ರೆ ಅದಕ್ಕೆ ವ್ಯವಸ್ಥೆಗಳು ಕಂಡು ಬರ್ತಾ ಇದೆಯಾ ಮಾಡ್ಕೊಳ್ತಾ ಇದ್ದಾರಾ
ಪ್ರತಿಮಾ ಏನಂತಂದ್ರೆ ಈಗಾಗಲೇ ಎಲ್ಲ ಅಂದ್ರೆ ಡಿಎಸ್ಆರ್ಟಿ ಕೆಲವೊಂದು ಡಿಎಸ್ಆರ್ಟಿ ರಾಜ್ಯ ಶಿಕ್ಷಣ ಸಂಶೋಧನಾ ಕೇಂದ್ರದಿಂದ ಈಗಾಗಲೇ ಕೆಲವೊಂದು ಗೈಡ್ಲೈನ್ಸ್ ಗಳನ್ನ ಈಗಾಗಲೇ ಸರ್ಕಾರಕ್ಕೂ ಕೂಡ ಇಲಾಖೆಗೆ ಕೊಟ್ಟಿದೆ. ಯಾಕೆಂದ್ರೆ ಈಗಾಗಲೇ ತರಗತಿಗಳು ಮತ್ತೆ ಶಾಲಾ ಕಾಲೇಜುಗಳು ಪ್ರಾರಂಭ ಆದ್ರೆ ಕೆಲವೊಂದು ಗೈಡ್ಲೈನ್ಸ್ ಗಳನ್ನ ಈಗಾಗಲೇ ಬಿಡುಗಡೆ ಮಾಡಿದೆ. ಪ್ರಮುಖವಾಗಿ ಅದರಲ್ಲಿ ಇರತಕ್ಕಂತದ್ದು ಶಾಲೆಯಲ್ಲಿ ಅಂದ್ರೆ ವಿದ್ಯಾರ್ಥಿಗಳ ಅಂತರವನ್ನ ಕಾಪಾಡಿಕೊಳ್ಳಬೇಕು, ಜೊತೆಗೆ ಏನ್ ಗೇಟ್ ನಿಂದ ಹೊರಗಡೆ ಬರ್ತಾರೆ ವಿದ್ಯಾರ್ಥಿಗಳು ಅಲ್ಲಿ 3 ಮೀಟರ್ ನಂತ ಅಷ್ಟು ಏನು ವೃತ್ತಾಕಾರದಲ್ಲಿ ಗುರುತನ್ನ ಹಾಕಿರಬೇಕು. ಈ ಅಂತರದಲ್ಲಿ ವಿದ್ಯಾರ್ಥಿಗಳು ಆವರಣದಲ್ಲಿ ವಿದ್ಯಾರ್ಥಿಗಳು ಡಿಸ್ಟೆನ್ಸ್ ಅನ್ನು ಪಾಲನೆ ಮಾಡ್ಕೊಳ್ಬೇಕು ಅನ್ನುವಂಥದ್ದು, ಜೊತೆಗೆ ಏನಂತಂದ್ರೆ ಎರಡೆರಡು ಬ್ಯಾಗ್ ಗಳನ್ನ ತೆಗೆದುಕೊಂಡು ಬರಬೇಕು, ಜೊತೆಗೆ ಮಾಸ್ಕ್ ಗಳು ಕೂಡ ಶಾಲೆಗೆ ಬರಬೇಕು, ಎರಡೆರಡು ಜೊತೆ ಮಾಸ್ಕ್ ಗಳು ಇರಬೇಕು ಅನ್ನುವಂಥದ್ದು, ಜೊತೆಗೆ ಶಾಲೆಯ ಆವರಣದಲ್ಲಿ ಉತ್ತಮವಾದಂತಹ ಗಾಳಿಯ ವಾತಾವರಣವನ್ನ ನಿರ್ಮಾಣ ಮಾಡ್ಕೊಳ್ಬೇಕು ಶಾಲೆಯ ಆಡಳಿತ ಮಂಡಳಿಯವರು. ಹೀಗಾಗಿ ಸಾಕಷ್ಟು ಕೆಲವೊಂದು ನಿಬಂಧನೆಗಳನ್ನ ಶಾಲೆಗಳಿಗೆ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಕಳೆದ 3-4 ದಿನಗಳ ಹಿಂದೆ ರಾಜ್ಯದಲ್ಲಿ ಯಾವಾಗಿಂದ ತರಗತಿಗಳು ಮತ್ತೆ ಶಾಲೆಗಳನ್ನ ಪ್ರಾರಂಭ ಮಾಡಬೇಕು ಅನ್ನುವಂಥದ್ದು ಈಗಾಗಲೇ ಹೈಸ್ಕೂಲ್ ಆಗಿರ್ಬೋದು ಮತ್ತೆ ಪಿಯು ಪದವಿ ಪೂರ್ವ ಶಿಕ್ಷಣ ತಜ್ಞರು ಜೊತೆಗೆ ಪದವಿ ಪೂರ್ವ ಉಪನ್ಯಾಸಕರ ಪ್ರತಿನಿಧಿಗಳ ಜೊತೆ ಸಭೆಯನ್ನ ನಡೆಸಿದ್ರು. ಕಳೆದ ಒಂದು 4-5 ದಿನಗಳಿಂದ ಸುದೀರ್ಘವಾಗಿ 3-4 ಗಂಟೆಗಳ ಕಾಲ ಸಚಿವರು ಸಭೆಗಳನ್ನ ನಡೆಸಿದ್ದಾರೆ. ಯಾವಾಗಿಂದ ಅಕ್ಟೋಬರ್ 15ರ ನಂತರ ಈಗಾಗಲೇ ಕೇಂದ್ರ ಶಿಕ್ಷಣ ಸಚಿವಾಲಯದಿಂದ ಸ್ಪಷ್ಟವಾಗಿ ಒಂದು ಆದೇಶ ಕೂಡ ಸಿಕ್ಕಿರುವ ಹಿನ್ನೆಲೆಯಲ್ಲಿ ಯಾವಾಗಿಂದ ರಾಜ್ಯದಲ್ಲಿ ತರಗತಿಗಳನ್ನ ಪ್ರಾರಂಭ ಮಾಡಿದ್ರೆ ಒಳಿತು ಅನ್ನುವಂಥದ್ದು. ಹೀಗಾಗಿ ನಮ್ಮ ಸುವರ್ಣ ನ್ಯೂಸ್ಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ ಮೊದಲ ಹಂತದಲ್ಲಿ 9, 10, 11, 12 ತರಗತಿಗಳನ್ನ ಆಯಾ ಶಾಲೆಗಳಲ್ಲಿ ಮತ್ತೆ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಅನುಗುಣವಾಗಿ ಹಂತವಾಗಿ ತರಗತಿಗಳನ್ನ ಪ್ರಾರಂಭ ಮಾಡೋದಕ್ಕೆ ಬ್ಯಾಚ್ ವೈಸ್ ಅನ್ನ ಪ್ರಾರಂಭ ಮಾಡಬಹುದು ಅನ್ನುವಂಥದ್ದು ಈಗಾಗಲೇ ಕೆಲವು ತಜ್ಞರು ಸರ್ಕಾರಕ್ಕೆ ಶಿಫಾರಸನ್ನ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಎಲ್ಲರೂ ಕೂಡ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಇದೇ ಅಕ್ಟೋಬರ್ 10 ಅಥವಾ 12 ತಾರೀಕು ನಂತರ ರಾಜ್ಯದಲ್ಲಿ ಯಾವಾಗಿಂದ ಯಾವೆಲ್ಲ ತರಗತಿಗಳು ಪ್ರಾರಂಭ ಆಗ್ಬೋದು ಅನ್ನುವುದಕ್ಕೆ ಶಿಕ್ಷಣ ಸಚಿವರು ಒಂದು ಸ್ಪಷ್ಟವಾದಂತಹ ಉತ್ತರ ಕೊಡಲಿದ್ದಾರೆ. ಪ್ರತಿಮಾ, ಥ್ಯಾಂಕ್ ಯು ನಂದೀಶ್ ತಮ್ಮ ಮಾಹಿತಿಗೆ.